राज्य सरकारकडून मॅक्सिकॅबला जास्त प्रमाणात टॅक्स आकारले जात असल्याने मॅक्सिकॅब चालकांकडून बेळगावमध्ये मोर्चा काढून जिल्हाधिकाऱ्यांमार्फत मुख्यमंत्र्यांना निवेदन सादर करण्यात आले आहे. या मॅक्सिकॅबवर चालणाऱ्या चालकांचे या जास्त टॅक्समुळे जीवन कोलमडले आहे. यांचा उदरनिर्वाह करणेही कठीण झाले असून त्यांना अनेक संकटांचा सामना करावा लागत आहे. यामुळे सध्या सुरू असलेला फ्लोर एरिया टॅक्स काढून MV टॅक्सची अंमलबजावणी करावी अशी मागणी यावेळी करून राज्य सरकार विरुद्ध आक्रोश व्यक्त करण्यात आला आहे. ಈಗ ಸರ್ಕಾರ ಮ್ಯಾಕ್ಸಿಕ್ಯಾಬ್ ಯೂನಿಯನ್ ಇದೇನೇ ಮ್ಯಾಕ್ಸಿಕ್ಯಾಬ್ ಬಿಸ್ನೆಸ್ ಮಾಡ್ತಾರಲ್ಲ, ಅವ್ರಿಗೆ ಏನು ಮಾಡಿದ್ದಾರೆ, ಟ್ಯಾಕ್ಸ್ ಪರ್ ಸೀಟ್ 900 ಹಾಕಿದ್ದಾರೆ. 900 ಅಂದರೆ 20+1 ಮಾಡ್ತಾ ಇದ್ದಾರೆ ಅವರು. 18,000+10% ಟ್ಯಾಕ್ಸ್ ಅಂದರೆ ಸೆಸ್ ಅಂದರೆ 19,000-18,000 ಅಂದರೆ ದೌಳಪಾಸ್ 20,000 ಆಗ್ತದೆ. ಅದು 20,000 ಇದಾದರೆ ನಮ್ಗೆ ಇದು ಬಿಸ್ನೆಸ್ ಮಾಡಲಿಕ್ಕೆ ಆಗೋದಿಲ್ಲ, ಈ ವ್ಯವಸಾಯ ಮಾಡಲಿಕ್ಕೆ ಆಗೋದಿಲ್ಲ. ಯಾಕಂದರೆ ಒಂದು ಮ್ಯಾಕ್ಸಿಕ್ಯಾಬಲ್ಲಿ 3 ಕುಟುಂಬ ನಡೀತದೆ. 3 ಕುಟುಂಬ ಅಂದರೆ 12 ಜನ, ಒಂದು ಕುಟುಂಬಕ್ಕೆ 4 ಜನ ಅಂದರೆ 12 ಜನ. ಹಿಂಗೆ 90,000 ಮ್ಯಾಕ್ಸಿಕ್ಯಾಬಲ್ದು 12 ಜನ ಹಿಡಿದ್ರೆ ಎಷ್ಟಾಯ್ತು, ಇವ್ರದ್ದೆಲ್ಲ ಸಂಸಾರಿಗೆ ತ್ರಾಸ ಆಗ್ತೈತೆ. ಅದು ಆಗಬಾರ್ದು ಅಂತ ಹೇಳಿ ನಾವು ರಿಕ್ವೆಸ್ಟ್ ಮಾಡಿ ಸರ್ಕಾರದವ್ರಿಗೆ ಸ್ವಲ್ಪ ಟ್ಯಾಕ್ಸ್ ಕಡಿಮೆ ಮಾಡಬೇಕಂತ ವಿನಂತಿ ಕೊಟ್ಟಿದೆ. ಈಗ ಅದು ಮೆಮೊರಂಡಮ್ ಕೊಟ್ಟಿದೆ ಅವ್ರಿಗೆ, ಅದು ಆ ಪ್ರಕಾರ ಸ್ವಲ್ಪ ಕಮ್ಮಿ ಮಾಡಿ ನಮ್ಗೆ ಭಾಳ ಚಲೋ ಆಗ್ತದೆ. ನಮ್ಗೆ ಪರ್ ಸೀಟ್ ಒಂದು 400-500 ಮಾಡ್ರು, 500 ಮಾಡ್ರು ಹೋಗ್ತದೆ. 500 ತನ ಆದರೂ ವರ್ಕೌಟ್ ಆಗ್ತದೆ. 12,000 ತನ ಟ್ಯಾಕ್ಸ್ ಇದ್ರೂ ನಮ್ಗೆ ವರ್ಕೌಟ್ ಆಗ್ತದೆ, ನಾವು ಮಾಡ್ಬೋದು. सध्या कॅब चालकांकडून घेणारे टॅक्स हे दुप्पट घेतले जात असून यामुळे चालकांना आर्थिक फटका बसला आहे. यामुळे April 1 पर्यंत MV टॅक्सची अंमलबजावणी करावी असे यावेळी सांगण्यात आले. यावेळी गजानन देवर्मनी, विजय माळी, संतोष त्रिपाठे सह अन्य उपस्थित होते. सोमप्पा मलकनावर, KNN City News, बेळगाव.